ನಮಸ್ಕಾರ ಎಲ್ಲರಿಗೂ. ಹೆಲೋ ಎವ್ರಿವನ್. ಇಂದು ನಾನು 6th ಗ್ರೇಡ್ ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ಕಿಂದ ಪಾಠ 2 ಈ ಮಣ್ಣು ನಮ್ಮದು ಪದ್ಯವನ್ನು ಎಕ್ಸ್ಪ್ಲೇನ್ ಮಾಡುತ್ತಿದ್ದೇನೆ. ಇನ್ ಟುಡೇಸ್ ವಿಡಿಯೋ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಫ್ರಮ್ 6th ಗ್ರೇಡ್ ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ ಪಾಠ 2 ಈ ಮಣ್ಣು ನಮ್ಮದು ಪೋಯಮ್. Let's start now. ಈ ಮಣ್ಣು ನಮ್ಮದು means this soil is ours. This poem is written by R.N. Jayagopal. Poet name is R.N. Jayagopal. So I will read the poem with the explanation. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು. Poet is saying here, ಈ ಮಣ್ಣು ನಮ್ಮದು means this soil is ours. ಈ ಗಾಳಿ ನಮ್ಮದು, this wind is ours. ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು. ಕಲಕಲನೆ ಹರಿಯುತ್ತಿರುವುದು means flowing a water making sound like ಕಲಕಲನೆ is also ours. ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು. In every particle of our blood is what? ಭಾರತೀಯ ರಕ್ತ. We have India's blood in every particle of blood. This next is second stanza. ನಮ್ಮ ಕಾಯುವ ಹಿಮಾಲಯವು ತಂದೆ ಸಮಾನ. ಹೂ ಪ್ರೊಟೆಕ್ಟ್ ದಿ ಹಿಮಾಲಯ. ನಮ್ಮ ಕಾಯುವ ಹಿಮಾಲಯ ಪ್ರೊಟೆಕ್ಟ್ ಹಸ್. ಸೊ ಇಟ್ಸ್ ಲೈಕ್ ಅ ಫಾದರ್. ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ. ಗಂಗೆ ತುಂಗೆ ಕಾವೇರಿ ಈಸ್ ಅ ರಿವರ್ಸ್ ನೇಮ್. ದೀಸ್ ರಿವರ್ಸ್ ಆರ್ ಲೈಕ್ ಅವರ್ ಮದರ್. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಆಲ್ ಪೀಪಲ್ ಲಿವಿಂಗ್ ಇನ್ ದಿಸ್ ಕಂಟ್ರಿ ಮೀನ್ಸ್ ಇನ್ ಇಂಡಿಯಾ ಈಸ್ ಲೈಕ್ ಅವರ್ ಬ್ರದರ್ಸ್. ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಈ ನಾಡಿನ ಹೃದಯ, ದ ಹಾರ್ಟ್ ಆಫ್ ದಿಸ್ ಕಂಟ್ರಿ ಈಸ್ ಲೈಕ್ ಅ ದೈವ ಸನ್ನಿಧಾನ, ಶೆಲ್ಟರ್ ಆಫ್ ಗಾಡ್. ಅಜಂತ ಥರ್ಡ್ ಸ್ಟಾನ್ಸಾ. ಅಜಂತ ಎಲ್ಲೋರ, ಹಳೆಬೀಡು ಬೇಲೂರು, ಶಿಲೆಗಳಿವು ಕಲೆಯ ಆಗರ. ಅಜಂತ ಎಲ್ಲೋರ, ಹಳೆಬೀಡು ಬೇಲೂರು, these all are places, and in these places there are some temples made by rocks or stones. These all are art of place in our country. ಹಿಂದೂ, ಬುದ್ಧ, ಜೈನ, ಕ್ರೈಸ್ತ, ಮುಸಲ್ಮಾನ ಧರ್ಮಗಳ ಮಹಾಸಾಗರ. We have various different kind of religions in our country. Now last stanza. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು. ತಂಗಾಳಿಗೆ ಕೂಲ್ ಬ್ರೀಸ್, ಕೂಲ್ ವಿಂಡ್, ತಲೆದೂಗು, ತಲೆಬಾಗು, ಪೈರಿನ ಹಾಡು. ಪೈರು ಮೀನ್ಸ್ ಕ್ರಾಪ್, ಹಾಡು means song. The crop song will what? Like our cool breeze. ಈ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. For this song's rhythm, it will give the machine's trace of machine. ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು. This song is a which kind of song? Vijnana, science will win over the lack of knowledge. ಅಜ್ಞಾನ, lack of knowledge. ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. we'll see the construction of our new country, new India. Hope you everyone understood my explanation of this poem. ಎಲ್ಲರಿಗೂ ನನ್ನ ಎಕ್ಸ್ಪ್ಲನೇಷನ್ ಅರ್ಥವಾಯಿತೆಂದು ಭಾವಿಸುತ್ತೇನೆ.
Thank you for watching my video.